ಏನಬೆ ನಾ ಈತನ ಪ್ರೀತಿ ಮಾಡಕ್ ಹತ್ತೀನಿ, ಲಗ್ನ ಆಗಕ್ಕೆ ಬಿಡ್ತಾ ಇಲ್ಲ ಈ ಹೊಟ್ಟಿ ಮಕ್ಳು. ನೀ ಪ್ರೀತಿ ಮಾಡಕತ್ತಿ, ಅವನ್ನೇ ಲಗ್ನ ಆತಿ. ಏಯ್ ಬಿಡೆ ಮಗಳ, ನಾನ್ ನಿಮ್ಮಿಬ್ಬರಿಗ ಲಗ್ನ ಮಾಡಿಸ್ತೀನಿ. ತಲೆ ಕೆಟ್ಟೈತ ನಿನ್ಗ? ತ್ರಾಸಾಗಿ ತಗೊಳ್ತಿ ತಮ್ಮ, ಸುಮ್ಮನ್ ಕುಂದ್ರ. ಎರಡು ಕೈ ತಟ್ಟಿದ್ರ ಚಪ್ಪಾಳಿ, ತೂಟಿಗೆ ತುಟಿ ಸ್ಪಂದಿಸಿದ್ರ ಮಾತು, ಚರ್ಮಕ್ಕೆ ಕೈ ಸೋಕಿದ್ರ ಸ್ಪರ್ಶ, ಕಣ್ಣಿಗೆ ಕಣ್ಣು ಸೇರಿದ್ರ ಮಿಲನ. ಮಂಡ್ಯ ಸೀಮಿಂದ ಬಂದು ನಮ್ ಸೀಮಿ ಹುಡುಗಿ ಕೈ ಮುಟ್ಟಿ ಲಗ್ನ ಆಯ್ತೀನಿ ಅಂತ ಎದಿ ತಟ್ಕೊಂಡು ಹೇಳ್ತಾನ ಅಂದ್ರ ಅವ ಸಾಮಾನ್ಯ ಅಲ್ರದೇ, ಭಾರಿ ಗಂಡ್ಸದಾನ. ಪಾಪ ನಮ್ ಹೆಣ್ಮಗಿಗೂ ಯಾರದಾರಲ್ಲ, ಹಿಂದಿಲ್ಲ ಮುಂದಿಲ್ಲ, ನಾವೇ ಮುಂದೆ ನಿಂತು ಲಗ್ನ ಮಾಡ್ಬೇಕು. ಹೌದಿಲ್ಲ? ಹೌದಿಲ್ಲ? ಲಗ್ನ ಅದ ತಮ್ಮ ಅಣ್ಣ, ಭಾರಿ ಗಾತ್ರದ ಎರಡು ಹಾರ ತರ್ತಾರಲ್ಲ. ಏ ಅಣ್ಣ, ಅವನಿಗೆ ಕೊಡ್ಬೇಕಾಗಿರೋ ಬಾಕಿ ರೊಕ್ಕನೇ ಕೊಟ್ಟಿಲ್ಲ. ಏನ್ ಇವಾಗ ಕೊಟ್ಟಾನೇನ ಅವನು? ತಮ್ಮ ನೀನ್ ಕೂಡ ಮೊಬೈಲ್ ಐತಿಲ್ಲ? ಹಾ ಆಯ್ತಣ್ಣ, ಅದ್ನ ಆಡ ಇಟ್ಬಿಡ್ತಕಂಬ. ಹಾ ಸರಿ ಅಣ್ಣ. ಹೌದಾ? ನಿಂಗಣ್ಣ, ನಿಂಗಣ್ಣ ಬಾಕಲ್ ತೆಗಿ. ಹಾರ ಬದಲಾಯಿಸ್ಕೊಳ್ಳಿ. ಬದುಕಿದಷ್ಟು ದಿನ ನಮ್ಮತನವ ನಾವು ಬಿಡಬಾರ್ದು. ಎಷ್ಟೇ ಕಷ್ಟ ಬಂದರೂ ಸಾಲ ಮಾಡಬೇಡ. ನನ್ನ ಮಗಳ ಜೀವನ ನಿಮ್ಮ ಕೈಲದೆ, ನಿಮ್ಮನ್ನೇ ನಂಬಿದ್ದೀನಿ. ಮಗಳ, ಈಗ ನಿಮ್ಮಿಬ್ಬರಿಗೂ ಸಮಾಧಾನ ಆತೇನ? ಇಂಥ ಕೊಲೆಗಾರ ಒಂದ್ಸಲ ದುಡ್ಡು ಕೊಟ್ಬಿಟ್ಟು ದುಡ್ಡು ಕೇಳಕೋದ್ರೆ ನನ್ನ ಚುಚ್ಬಿಡ್ಲಿ. ತಗೊಳ್ಳಿ. ನೋಡವ್ವ ಮಗಳ, ನಾ ಹೇಳ್ದಂಗ ನಿಮ್ಮಿಬ್ಬರಿಗೂ ನಾನು ಲಗ್ನ ಮಾಡ್ತೀನಿ. ನೇಗಿಲು ನೇಣಿಗೆ ಬಲಿಯಾಯ್ತೋ ಓ ರೈತ. ಬರ್ರಪ್ಪ ನಿಂಗಣ್ಣ ತಗೊಂಡ್ಬಿಟ್ಟವನೆ. ಬರ್ರಪ್ಪ, ಅಯ್ಯೋ ಬರ್ರಪ್ಪ, ನಿಂಗಣ್ಣ ತಗೊಂಡ್ಬಿಟ್ಟವನೆ. ಬರ್ರಪ್ಪ, ಅಯ್ಯೋ ಬರ್ರೆಯ, ಅಯ್ಯೋ ಬರ್ರೆಯ, ಬಿರ್ರ, ಅಯ್ಯೋ ಬರ್ರೆಯ, ಅಯ್ಯೋ ಗೊತ್ತಾಗಿರಪ್ಪ.
ಎಷ್ಟಾಯ್ತು? 80 ರೂಪಾಯಿ ಆಯಿತು. ಮೊದಲಾದ್ರೆ 10 ರೂಪಾಯಿಗೆ ಸರಾಪ್ ಸಿಕ್ತಿತ್ತು. ಈಗ ಅದಕ್ಕೆ ಬಣ್ಣ ಹಾಕ್ಬಿಟ್ಟು 80 ರೂಪಾಯಿ ಮಾಡೋರೆ. ಹಿಂಗಾದ್ರೆ ದೇಶ ಉದ್ಧಾರ. ಸರಿ ಬರ್ತೀನಿ. ಜ್ವರ ಬಂದ್ರೆ ಡಾಕ್ಟ್ರು ಔಷಧಿ ಕೊಡ್ತಾರ. ಗಂಡನ ದುಃಖಕ್ಕೆ ಏನು ಕೊಡಬೇಕು? ನಾ ಆಡೋ 4 ಮಾತಿಂದ ನಿಂಗೆ ಸಮಾಧಾನ ಆಗತ್ತೆ ಅಂತ ನಂಗೆ ಅನಿಸ್ತಾ ಇಲ್ಲ. ಸೆರ್ಗಾಸಿ ಮೈ ರುಚಿ ಬಡಿಸಿದ್ರೆ, ಬಿಸಿ ಊಟಕ್ಕೆ ಮೈ ಬೆವರಿಳಿದ್ರೆ ಸಮಾಧಾನ ಆಗತ್ತೆ ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ಲು. ನಿಂಗೋ ಗಂಟ್ಲಲ್ಲಿ ನೀರೇ ಇಳಿತಾ ಇಲ್ಲ. ಊಟ ಎಲ್ಲಿಂದ ಉಣ್ತೀಯೇ? ತಗೋ. ಹಾಂ, ಹೊಟ್ಟೆ ತುಂಬ ಕುಡಿ. ನಿಶೆಗೆ ನಿದ್ದೆನಾದರೂ ಬರುತ್ತೆ. ಪ್ರಸ್ತಕ್ಕೆ ಹಾಲು ಹಿಡ್ಕೊಂಬರ್ಬೇಕಾದವಳು ಎಣ್ಣೆ ಹಿಡ್ಕೊಂಬಂದಿದ್ಯಾ? ಮುತ್ತಿಡ್ಬೇಕಾದವಳು ಕಣ್ಣೀರಿಡ್ತಾ ಇದೆಯಾ? ಅಳಬೇಕೋ ನಗಬೇಕೋ ಗೊತ್ತಾಗ್ತಾ ಇಲ್ಲ. ಸತ್ತ ಅಪ್ಪನ ಬಗ್ಗೆ ಯೋಚನೆ ಮಾಡ್ಲಾ, ಮಗ್ಳಲ್ಲಿರೋ ಮಡ್ದಿ ಬಗ್ಗೆ ಯೋಚನೆ ಮಾಡ್ಲಾ? ನನ್ನ ಬಗ್ಗೆ ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀ. ಹಣ್ಣಿನ ರುಚಿ ನೋಡಿದ್ಮೇಲೆ ಮರ ತಬ್ಬಿದ್ದು. ಮರವೇ ನಂದು. ಬೇಕಾದಾಗ ಕಚ್ಕೊಂಡು ತಿಂತೀನಿ. ಇನ್ನೊಂದು ಸ್ವಲ್ಪ ಕುಡಿ.